ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK ಪ್ರವೀಣ್ ಬಾಬು, ಆಯುರ್ವೇದ ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ. ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ ಮಯೂರ ಪುಚ್ಚ. ಇದೇನಿದು ಹೊಸ ಹೆಸರು ಅಂತೀರಾ? ಮಯೂರ ಪುಚ್ಚ ಅಂದರೆ ಏನು? ಮಯೂರ ಅಂದರೆ ಏನು? ನವಿಲು. ಪುಚ್ಚ ಅಂದರೆ ಗರಿ. ನವಿಲು ಗರಿನೂ ಕೂಡ ಔಷಧಿ. ಜಗತ್ತೇವ ವನೌಷಧಂ. ಜಗತ್ತಿನಲ್ಲಿ ಸಿಗೋಂಥದ್ದು ಎಲ್ಲದೂ ಕೂಡ ಔಷಧಿನೇ. ಕೂದಲೂ ಔಷಧಿನೇ, ಕೋಳಿ ಪುಕ್ಕನೂ ಔಷಧಿನೇ, ಮೊಟ್ಟೆಯ ಶೆಲ್ಲು ಕೂಡ ಔಷಧಿನೇ, ಸಗಣಿನೂ ಔಷಧಿನೇ, ಗೋವಿನ ಮೂತ್ರನೂ ಕೂಡ ಔಷಧಿನೇ, ಮಣ್ಣು ಔಷಧಿನೇ, ಕಲ್ಲು ಔಷಧಿನೇ. ಅದಕ್ಕೋಸ್ಕರ ಚರಕ ಮಹರ್ಷಿಗಳಿರೋಂಥದ್ದು ಜಗತ್ತೇವ ವನೌಷಧಂ. ಜಗತ್ತಿನಲ್ಲಿ ಸಿಗೋಂಥದ್ದು ಎಲ್ಲದೂ ಕೂಡ ಔಷಧಿನೇ. ಒಬ್ಬ ನಿಜವಾದಂತಹ ವೈದ್ಯ ಆಗಿರೋಂಥವನು ಎಲ್ಲ ವಸ್ತುಗಳಲ್ಲಿ ಔಷಧಿನ ಹುಡುಕಕ್ಕೆ ಟ್ರೈ ಮಾಡ್ಬೇಕು. ಅವನು ಎಲ್ಲ ವಸ್ತುಗಳಲ್ಲಿ ಔಷಧಿಗಳು ಕಾಣಬೇಕು ಅವನಿಗೆ. ಪಕ್ಕಾ ಪ್ರೊಫೆಷ್ನಲಿಸ್ಟ್ ಅಂತ ಹೇಳ್ತಾರಲ್ಲ, ಪ್ರೊಫೆಷ್ನಲಿಸಮ್ ಅಂತಾರಲ್ಲ. ಒಬ್ಬ ಬಿಸ್ನೆಸ್ ಮ್ಯಾನು ಎಲ್ಲದರಲ್ಲೂ ಲಾಭ ಹುಡುಕ್ತಾನೆ. ಲಾಭ ಇಲ್ದಲೆ ಒಂದು ಕಡ್ಡಿ ಆ ಕಡೆಯಿಂದ ಈ ಕಡೆಗೆ ಇಡಲ್ಲ. ಹೌದಲ್ಲ? ಒಬ್ಬ ಪಕ್ಕಾ ರೈತ ಎಲ್ಲ ಎಂಥ ಗಿಡ ಆದ್ರೂ ಬೆಳೆಸಕ್ಕೆ ಟ್ರೈ ಮಾಡ್ತಾನೆ. ಅವನು ಸತ್ತಿರೋ ಹಂತದಲ್ಲಿ ಮತ್ತೆ ಚಿಗುರಿಸಕ್ಕೆ ಟ್ರೈ ಮಾಡ್ತಾನೆ. ಹಾಗೆ ಒಬ್ಬ ಪಕ್ಕಾ ವೈದ್ಯ ಎಲ್ಲದರಲ್ಲೂ ಔಷಧಿ ಹುಡುಕ್ಬೇಕು. ಸತ್ತಿರೋದನ್ನ ಮತ್ತೆ ಜೀವಂತ ಮಾಡ್ಲಿಕ್ಕೆ ಪ್ರಯತ್ನ ಪಡಬೇಕು. ಅವನು ನಿಜವಾದಂತಹ ವೈದ್ಯ. ಜಗತ್ತೇವ ವನೌಷಧಂ. ಜಗತ್ತಿನಲ್ಲಿ ಸಿಗ ಅಂಥದ್ದೆಲ್ಲದೂ ಕೂಡ ಔಷಧಿ ರೂಪದಲ್ಲಿ ಹೆಂಗೆ ಬಳಕೆ ಮಾಡಬಹುದು? ಅದರಲ್ಲಿ ಒಂದಾಗಿರೋಂಥದ್ದು ನವಿಲುಗರಿ. ನವಿಲುಗರಿ ಅಂತ ಅಂದು ಮಾತ್ರಕ್ಕೆ ನೀವು ನವಿಲನ್ನು ಒಡೆದು ಕೊಂದು ಏನಾದರೂ ನವಿಲುಗರಿ ತಗೊಂಬಂದ್ರಿ ಅಂತಂದರೆ ಖಂಡಿತವಾಗೋದು ಔಷಧಿ ಆಗಲ್ಲ. ನೆನ್ಪಿಟ್ಕೊಳ್ಳಿ, ಖಂಡಿತವಾಗೋದು ಔಷಧಿ ಆಗಲ್ಲ. ನಿಮಗೆ ಶಾಪ ಪಾಪ ತಟ್ಕೊಳತ್ತೆ, ಬರಬಾರದು ಕಾಯಿಲೆ ಬಂದು ಸಾಯ್ತೀರ. ತಿಳ್ಕೊಳ್ಳಿ. ನಿಮ್ಮ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಳಕ್ಕೋಸ್ಕರ ಇನ್ನೊಂದು ಪ್ರಾಣಿಗೆ ಹಿಂಸೆ ಮಾಡಿದರೆ ಖಂಡಿತವಾಗೋದು ಸಲ್ಲದು ಸಲ್ಲದು ಸಲ್ಲದು. ನವಿಲುಗರಿ ತಗೊಳ್ಳೋದೇ ಆದರೆ ಅದು ಬೀಳಿಸಿ ಹೋಗಿರುತ್ತೆ. ಅದು ಒಂದಿಷ್ಟು ವಯಸ್ಸಾದಮೇಲೆ ಆ ನವಿಲು ಗರಿಗಳನ್ನು ಅದೆಷ್ಟೇ ಕೆಡವುತ್ತೆ, ಕೊಡವುತ್ತೆ, ಉದುರಿಸುತ್ತೆ. ಅಂಥವನ್ನ ತಗೊಂಬರ್ರಿ. ನೆನ್ಪಿಟ್ಕೊಳ್ಳಿ, ನವಿಲಿಗೆ ಏನಾದರೂ ಹಾನಿ ಮಾಡಿದರೆ ಬರಬಾರದು ಪಾಪ ಬಂದು ಸಾಯ್ತೀರಿ. ತಿಳ್ಕೊಳ್ರಿ. ನಾನು ಎದುರಿಸ್ತಾ ಇಲ್ಲ, ನಿಜ ಇದು. ಬಿದ್ದಿರೋದನ್ನು ತಗೊಂಬರ್ರಿ, ಅದನ್ನು ತಗೊಂಬಂದು ಔಷಧಿ ಪ್ರಯೋಗ ಮಾಡಿರಿ. ಹಂಗಾರೆ ಯಾವ ಕಾಯಿಲೆಗೆ? ವೀಕ್ಷಕರೇ, ಈ ಹಿಕ್ಕ ಅಂತ ಹೇಳ್ತಾರೆ, ಕೇಳಿದ್ದೀರಾ? ಸಂಸ್ಕೃತದಲ್ಲಿ ಹಿಕ್ಕ, ಕನ್ನಡದಲ್ಲಿ ಬಿಕ್ಕಳಿಕೆ. ಸುಮ್ಮನೆ ನೋಡಿದ್ದೀರಾ? ಬಿಕ್ಕಳಿಕೆ. ಯಾರೋ ನೆನೆಸ್ತದಾರೆ ಅಂತಾರಲ್ಲ, ಯಾರು ನೆನೆಸಲ್ಲ ನಿಮ್ಮನ್ನ. ಆ ಬಿಕ್ಕಳಿಕೆ, ಹಿಕ್ಕ ರೋಗಕ್ಕೆ ಇದು ಒಂದು ಸಿದ್ಧ ಔಷಧಿಯಾಗಿ ಕೆಲಸ ಮಾಡ್ತದೆ. ಹೆಂಗೆ ಬಳಕೆ ಮಾಡೋಂಥದ್ದು? ಮಯೂರ ಪುಚ್ಚವನ್ನು, ನವಿಲು ಗರಿಯನ್ನು ತಂದು ನೀಟಾಗಿ ತೊಳೆದು ನೆರಳಿನಲ್ಲಿ ಒಣಗಿಸಿ ನೀರಿನ ಅಂಶ ಎಲ್ಲ ಹೋಗಬೇಕು. ತದನಂತರ ಆ ನವಿಲು ಗರಿಯನ್ನು ಹಸುವಿನ ತುಪ್ಪದಲ್ಲಿ ನೆನೆಸಿ, ನಂತರ ಒಂದು ಹಣತೆಯನ್ನು ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚಿ, ಮಣ್ಣಿನ ಹಣತೆಯನ್ನು ಹಚ್ಚಿ ಆ ತುಪ್ಪದಲ್ಲಿ ಅದ್ದಿರುವಂತಹ ನವಿಲುಗರೆಯನ್ನು ತುಪ್ಪದ ದೀಪದಲ್ಲಿ ಸುಟ್ಟು ಆ ಬೂದಿ ಇರ್ತದಲ್ಲ, ಆ ಬೂದಿಯನ್ನು ಒಂದು ಪ್ಲೇಟಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಹೇಳ್ತೇವೆ ಮಯೂರ ಪುಚ್ಚ ಭಸ್ಮ ಅಂತ. ಮಯೂರ ಪುಚ್ಚದಿಂದ, ನವಿಲಿನ ಗರಿಯಿಂದ ತಯಾರು ಮಾಡಿರುವಂತಹ ಭಸ್ಮ ಮಯೂರ ಪುಚ್ಚ ಭಸ್ಮ. ಆ ಭಸ್ಮವನ್ನು, ಒಂದೇ ಒಂದು ಚಿಟಿಕೆಯಷ್ಟು ಭಸ್ಮವನ್ನು ಜೇನಿನ ಜೊತೆ ಮಿಕ್ಸ್ ಮಾಡ್ಕೊಂಡು ಅಥವಾ ಡೈರೆಕ್ಟಾಗೋ ನೆಕ್ಕಿದರೆ ಆ ಹಿಕ್ಕ ರೋಗ, ಬಿಕ್ಕಳಿಕೆ ಕಡಿಮೆ ಆಗ್ತದೆ. ಈ ಬಿಕ್ಕಳಿಕೆಗೆ ಬೇರೆ ಎಲ್ಲೂ ಔಷಧಿ ಇಲ್ಲ. ನೀರು ಕುಡಿದ್ರೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಕೆಲವರಿಗೆ ತಂಬಿಗೆ ಅಲ್ಲ, 4-5 ತಂಬಿಗೆ ಕುಡಿದ್ರೂ ಕಮ್ಮಿ ಆಗಲ್ಲ. ಅಂಥವರು ಇಂಥದನ್ನು ಬಳಕೆ ಮಾಡುವಂಥದ್ದು. ಮತ್ತು ಇದೇ ಮಯೂರ ಪುಚ್ಚ ಭಸ್ಮವನ್ನು ಗರ್ಭಿಣಿ ಸ್ತ್ರೀಯರು ಮೊದಲನೇ ಅಥವಾ 2ನೇ ತಿಂಗಳಲ್ಲಿ ವಾಂತಿ ಆಗ್ತದೆ, ಸಿಕ್ಕಾಬಟ್ಟೆ ವಾಂತಿ, ಅಯ್ಯೋ ಡ್ರಿಪ್ ಹಾಕ್ಸ್ಕೊಂಡ್ರೂ ಕಮ್ಮಿ ಆಗಲ್ಲ. ಅಂಥವರು ಇದನ್ನು ಬಳಕೆ ಮಾಡ್ಬೋದು ಆ ವಾಂತಿಯನ್ನು ತಡೆಗಟ್ಟಲಿಕ್ಕೆ. ಪ್ರಯಾಣದಲ್ಲಿ ಕೆಲವರಿಗೆ ವಾಂತಿ ಆಗ್ತದೆ, ಬಸ್ ಹತ್ತುತ್ತಿದ್ದಲೇ ಆಮ್ಲೆಟ್ ಹಾಕದೆ
ಆಟೋ ಹತ್ತಲಿ ಆಮ್ಲೆಟ್ ಹಾಕೋದೆ. ಇನ್ನು ಕೆಲವರಂತೂ ಫ್ಲೈಟ್ನಲ್ಲಿ ತಡ್ಕೊಳಕ್ಕಾಗಲ್ಲ ಅವರಿಗೆ ವಾಂತಿ ಘಾಟ್ ಸೆಕ್ಷನ್ನಲ್ಲಂತೂ ಸುಮ್ಮನೆ ಆಮ್ಲೆಟ್ ಹಾಕಿದ್ದೆ. ಅಂಥವರು ಮಯೂರ ಪುಚ್ಚ ಭಸ್ಮವನ್ನು ಬಳಕೆ ಮಾಡಿಕೊಂಡು ಆ ಕಾಯಿಲೆಯಿಂದ ನೀವು ನಿಮ್ಮನ್ನು ರಕ್ಷಿಸಿಕೊಳ್ಳಬಹುದು. ಮುಖ್ಯವಾಗಿ ಇದು ಉಲ್ಲೇಖ ಇರೋಂಥದ್ದು ಹಿಕ್ಕಾ ರೋಗದಲ್ಲಿ, ಬಿಕ್ಕಳಿಕೆಯಲ್ಲಿ ಇದು ಒಂದು ಸಿದ್ಧ ಔಷಧಿ. ಅರ್ಥ ಆಯಿತು? ಮಯೂರ ಪುಚ್ಚ ಭಸ್ಮವನ್ನು ಈ ರೀತಿ ನೀವು ಬಳಕೆ ಮಾಡಿ. ಹಂಗಾರೆ ಒಂದು ಸರಿ ತಯಾರು ಮಾಡಿ ಇಟ್ಕೊಂಡ್ಬಿಡ್ಬೋದಾ ಸರ್? ತಪ್ಪು. ತಯಾರು ಮಾಡಿ 24 ಅವರ್ಸಲ್ಲಿ ಉಪಯೋಗ ಮಾಡಬೇಕು. ಹಂಗಾಗಿ ಹಳೆ ಕಾಲದಲ್ಲಿ ನವಿಲುಗರಿಗಳನ್ನು ನೀವು ನೋಡಿರ್ಬೋದು, ಹಳೆ ಮನೆಗಳಲ್ಲಿ ಅಲ್ಲೇ ಇಟ್ಟಿರೋರು, ಸಿಕ್ಸಿಟ್ಟಿರೋರು, ಇಂಥ ಸಂದರ್ಭಗಳಲ್ಲಿ ಬಳಕೆ ಮಾಡೋವಂಥದ್ದು. ಸೊ ಇದನ್ನು ನೀವು ಔಷಧಿಯಾಗಿ ಬಳಕೆ ಮಾಡ್ಕೊಳ್ಳಲಿಕ್ಕೆ ಅವಕಾಶ ಇದೆ. ಒಂದು ವೇಳೆ ಈ ನವಿಲುಗರಿಯನ್ನು ಬಳಕೆ ಮಾಡಿನೂ ಕೂಡ ಬಿಕ್ಕಳಿಕೆ ಕಮ್ಮಿ ಆಗಲಿಲ್ವಾ, ವಾಂತಿ ಕಮ್ಮಿ ಆಗಲಿಲ್ವಾ, ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿರಿ. ಇದಲ್ಲದೆ ಇನ್ನೂ ಹಲವು ಅನೇಕ ಔಷಧಿಗಳು ಲಭ್ಯ, ಅವುಗಳ ಪ್ರಯೋಗವನ್ನು ಮಾಡ್ಕೋಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.